ಪುಟ್ಟ ವಿಜಿ ಬಂಗಾರ ಯಾಕೋ ನಗ್ತಿದ್ಯಾ ನೀನು ನೀನ್ ನಕ್ಕೋದ್ರೆ ಏನ್ ಕ್ಯೂಟ್ ಆಗಿ ಕಾಣಿಸ್ತೀಯ ಗೊತ್ತಾ ಚಿನ್ನಿ ನನ್ ಮುದ್ದು ನೀನು ವಿಜಿ ಬಂಗಾರ ಮೇಲೆ ಎದ್ದೊಳ್ತ್ಯಾ ಪ್ಲೀಸ್ ಯಾಕೆ ನನ್ನನ್ನ ಎದ್ದೇಳ್ಸು ಸರಿ ಇರು ಗುಡ್ ಬಾಯ್ ವಿಜಿ ನನ್ನ ಮೇಲೆ ಎತ್ತು ಪ್ಲೀಸ್ ವಿಜಿ ಏನ್ ಗೊತ್ತಾ ನನ್ನ ಒಂದೇ ಒಂದ್ಸಲ ಉಪ್ಪು ಮೊಟ್ಟೆ ಮಾಡ್ತ್ಯಾ ಈ ಬೆಂಕಿ ಸುತ್ತ ಒಂದ್ ರೌಂಡ್ ಹೊಡಿತ್ಯಾ ಪ್ಲೀಸ್ ವಿಜಿ ಪುಟ್ಟ ಕೈಯಲ್ಲಿ ಹಿಡ್ಕೊಂಡು ನಡೆಸ್ತೀನಿ ಬಾ ಏಯ್ ಚುಪ್ ಉಪ್ಪು ಮೂಟೆ ಅಂದ್ರೆ ಉಪ್ಪು ಮೂಟೆ ಅಷ್ಟೇ ಕೈ ಹಿಡ್ಕೊಂಡು ನಡ್ಸಿದ್ರೆ ಸಪ್ತಪದಿ ಆಗೋಗುತ್ತೆ ಕಣು ಹುಚ್ಚ ಈಗೇನು ನನ್ನ ಒತ್ಕೊಳ್ತೀಯೋ ಇಲ್ವೋ ಆಯ್ತು ಮಹಾರಾಣಿ ಅವರೇ ಬನ್ನಿ ಆಯ್ತು ಗುಡ್ ಬಾಯ್ ಬನ್ನಿ ಓಕೆ ವಿಜಿ ಬರ್ಲಾ ಹಾ ರೆಡಿ 1 2 3 ವಿಜಿ ನೀನ್ ನಿಜಕ್ಕೂ ಹೀರೋ ಕಣೋ ಈ ಕಾಡಲ್ಲಿ ಭಯಂಕರವಾದ ಪ್ರಾಣಿಗಳಿದೆ ಅಂತ ಗೊತ್ತಿದ್ರು ನನಗೋಸ್ಕರ ಇಲ್ಲಿ ತನಕ ಬಂದಿದ್ಯಲ್ಲ ನಿನ್ ಪ್ರೀತಿಗೆ ನಾನು ಏನ್ ಕೊಡ್ಲಿ ವಿಜಿ ನಿನ್ನ ಒಂದ್ ನಿಮಿಷನೂ ನೋಡ್ದೆ ಇದ್ರೆ ಯಾಕಾದ್ರೂ ಲೈಫ್ ಇದೆಯೋ ಅನ್ಸುತ್ತೆ ಗೊತ್ತಾ ವಿಜಿ ನಿನ್ ಕಾಟ ನನಗ್ ತುಂಬಾ ಇಷ್ಟ ಆಗುತ್ತೆ ವಿಜಿ ಇದೊಂದೇ ಒಂದ್ಸಲ ಸ್ವಾಭಿಮಾನನ ಸೋಲ್ಸಿ ಪ್ರೀತಿನ ಗೆಲ್ಸ್ಲ ಅನ್ಸುತ್ತೆ ಯಾಕೋ ವಿಜಿ ನನ್ನನ್ನ ಇಷ್ಟೆಲ್ಲ ಆವರ್ಸ್ಕೊಂಡೆ ಯಾಕ್ ನನ್ ತಲೆನ ಹೀಗೆ ಕೆಡ್ಸ್ದೆ ವಿಜಿ ನಿಂಗ್ ಬೇರೆ ಎಲ್ಲೋ ಜಾಗ ಸಿಕ್ಕಿಲ್ವಾ ನನ್ ಮನ್ಸಲ್ಲ ನಿನ್ ಜಾಗ ಸಿಕ್ಕಿದು ಹೇಳು ವಿಜಿ ನೋವಾಯ್ತಾ ವಿಜಿ ಆಗಲ್ಲ ವಿಜಿ ನಿನ್ ಪ್ರೀತಿ ಮುಂದೆ ನನ್ ಕೋಪ ನಿಲ್ಲಲ್ಲ ಪ್ರೀತಿ ಮುಂದೆ ಪ್ರೀತಿನೇ ನಿಲ್ಸು ಗೀತಾ ಪ್ರೀತಿನ ಗೆಲ್ಸು ನಾನ್ ನಿನ್ನ ಹುಚ್ಚಿದರ ಪ್ರೀತಿಸ್ತೀನಿ ವಿಜಿ ಆದ್ರೆ ನಾನು ಅದನ್ನ ನಿನ್ಗೆ ಕೊಡಕ್ ಆಗಲ್ಲ ನಾನ್ ಕೊಡ್ತೀನಿ ಅಂದ್ರು ಈ ನನ್ನ ಸ್ವಾಭಿಮಾನ ಒಪ್ಪಲ್ಲ ನೋ ವಿಜಿ ನೋ ನೀನೇನ್ ಬೇಕಾದ್ರೂ ಒತ್ಕೋ ಗೀತಾ ಆದ್ರೆ ನಾನು ನಿನ್ನ ಒತ್ಕೊಂತೀನಿ ಬರೀ ಈಗ ಮಾತ್ರ ಅಲ್ಲ ಜೀವನ ಪರ್ಯಂತ ನಾನು ನಿನ್ ಜೊತೆ ಬದುಕೋ ಅವಕಾಶ ಮಾಡ್ಕೊಡ್ತೀಯಾ ಕೆಳಗಿಲ್ಸು ವಿಜಿ ಯಾಕೆ ಗೀತಾ ನನ್ನ ಕೆಳಗೆ ಇಳಿಸು ಅಂದೆ ನೋ ವಿಜಿ ನೋ ಏಯ್ ಏನು ಹಾಗೆ ಮುಖ ನೋಡ್ತಿದ್ಯಾ ಹೋಗೋ ಹೋಗ ಇಲ್ಲಿಂದಲೇ ಹಾ ಏಯ್ ಏಯ್ ಪನಿ ಸರಿ ಗರಿ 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 ನೋವಾಯ್ತಾ ವಿಜಿ ಮರೆ ಮಗಮ ಹೋಗು ನೀ ತಕ್ಷಣ ಹೋಗ್ತೀಯಾ ವಿಜಿ ಮಪನಿ ಸರಿ ಆಯ್ತು ವಿಜಿ ಹೋಗು ಹೋಗು ವಿಜಿ ಹೋಗು ಗರಿ ಗ ಬಮ ಮಗರಿ ಗ ಮಗರಿ ಸನಿ ಸಗರಿ ನಿರು ಗರಿ ಮಗರಿ ಸನಿ ಬಮ ಹೋಗ್ತೀಯನೋ ಸನಿ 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 ಗ ಮ ಗ ಮ ಗರಿ ಸನಿ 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 ಗ ಮ ಗ ಮ ಗರಿ ನನ್ನನ್ನ ಅಪ್ಕೊಳ್ಳೋ ಪುಟ ಬಾ ಪುಟ ಅಪ್ಕೋ
ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ ಗೀತಾ. ನನಗೆ ಗೊತ್ತು ವಿಜಿ, ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ ವಿಜಿ. ನಾವು ಯಾವತ್ತೂ ಹೀಗೆ ಇರಬೇಕು ಅಲ್ವಾ ವಿಜಿ? ನೀನು ಈ ಟೈಮ್ಗೆ ಸ್ಟ್ಯಾಚು ಕೊಟ್ಬಿಡು ವಿಜಿ, ನಾವು ಇದೇ ರೀತಿ ಲೈಫ್ ಲಾಂಗ್ ಇರ್ಬೋದು. ಥ್ಯಾಂಕ್ಸ್ ವಿಜಿ, ಥ್ಯಾಂಕ್ ಯು ಸೋ ಮಚ್ ವಿಜಿ. ಗೀತಾ ಏನಾಯ್ತು? ವಿಜಿ, ನಂಗೆ ತುಂಬ ನಿದ್ದೆ ಬರ್ತಿದೆ ಕಣೋ. ನಾನಿಲ್ಲೇ ನಿನ್ನ ಮಡ್ಲಲ್ಲೇ ತಾಚಿ ಮಾಡ್ಲಾ? ಬಾ. ಥ್ಯಾಂಕ್ ಯು ವಿಜಿ, ಥ್ಯಾಂಕ್ ಯು ಸೋ ಮಚ್. ಐ ಲವ್ ಯು. ಏಯ್, ಯಾಕೆ ವಿಜಿ ದೂರ ಮಲಗ್ತಿದ್ಯಾ? ಹತ್ರ ಬಾರೋ ವಿಜಿ, ನಾನು ನಿನ್ನ ಮಡ್ಲಲ್ಲೇ ಮಲಗಬೇಕು ವಿಜಿ. ನಾನು ನಿನ್ನ ಎದೆ ಮೇಲೆ ಮಲ್ಕೋಬೇಕು, ಪ್ಲೀಸ್ ವಿಜಿ. ಆಯ್ತು ಗೀತಾ. ಬೇಗ ಮಲ್ಗಿಸು ವಿಜಿ. ಆಗೀತಾ. ಸರಿ ಸರಿ, ಅದೇನು ಮಾಡ್ತೀರ ಮಾಡಿ. ನಿಮ್ಮ ಮಗನ ವಿಷಯ ನನಗೆ ಬೇಕಾಗಿಲ್ಲ. ಆದರೆ ನನ್ನ ಮಗಳಿಗೆ ಒಂದು ಸ್ಕ್ರ್ಯಾಚ್ ಆದರೂ ನಾನು ಸುಮ್ಮನೆ ಇರಲ್ಲ, ಅಷ್ಟೇ. ಬೀಗರ್ ಫೋನಾ? ಅವನು ಯಾವ ಸೀಮಾ ಬೀಗನೆ? ಮಗನ ಖುಷಿಗೆ ನನ್ನ ಮಗಳನ್ನ ಸಾವಿನ ದವಡೆಗೆ ನೂಕಿರೋನು ಅವನು. ಅದೇನು ಅಂತ ಮಾತಾಡ್ತಾ ಇದೀರರಿ? ಅಯ್ಯೋ ಇನ್ನೇನೆ, ನಿನಗೆ ನೆನ್ನೆನೆ ಹೇಳಲಿಲ್ವಾ ಈ ಟೂರ್ ವಿಚಾರದಲ್ಲಿ ಮಂತ್ರಿ ಕುಮ್ಮಕ್ಕಿದೆ ಅಂತ? ಆ ಅಪ್ಪಂಗೆ ದೊಡ್ಡ ಅಧಿಕಾರದಲ್ಲಿದ್ದೀನಿ, ಏನ್ ಮಾಡಿದ್ರು ನಡೆಯುತ್ತೇನೋ ಉದಾಸೀನ. ಆ ಉದಾಸೀನ ನಾವು ಹಾಗೆ ಮಾಡುತ್ತೆ. ಓಹೋ, ಏನೋ ಹೆಲಿಕಾಪ್ಟರ್ ಕಳ್ಸಿದಾನಂತೆ, ಅದು ಕಾಡಿನ ಮೇಲೆ ರೌಂಡ್ ಹೊಡಿತಾ ಇದೆಯಂತೆ. ಅಯ್ಯಯ್ಯ, ಇದ್ರಲ್ಲೂ ದೊಡ್ಡಸ್ತಿಗೇನೆ. ನೋಡಿದ್ರಾ ಬೀಗರು ಕೂತಲ್ಲೇ ಎಷ್ಟು ವ್ಯವಸ್ಥೆ ಮಾಡಿದ್ದಾರೆ ಅಂತ? ಅಯ್ಯಯ್ಯ ಸಾಕು ಸುಮ್ಮನೆ. ಗೀತಾ ಮೇಲೆ ಪ್ರೀತಿ ಇದ್ದಿದ್ರೆ ಆ ಮಂತ್ರಿನೇ ಕಾಡಿಗೆ ಹೋಗಿ ಹುಡುಕ್ಬೇಕಾಗಿತ್ತು. ಯಾಕೆ ನಿಮಗ್ ನಿಮ್ಮ ಮಗಳ ಮೇಲೆ ಪ್ರೀತಿ ಇಲ್ವಾ? ಇದೆ ತಾನೇ? ಹಾಗಿದ್ರೆ ನೀವ್ಯಾಕೆ ಇಲ್ಲಿ ಕೂತ್ಕೊಂಡು ಪಂಚಾಯತಿ ಮಾಡ್ತಿದ್ದೀರಾ? ಹೋಗಿ ನೀವು ಕಾಡಲ್ಲಿ ಹೋಗಿ ನಿಮ್ಮ ಮಗಳನ್ನ ಹುಡುಕಿ. ಅಯ್ಯೋ ದೇವ್ರೆ, ಇವನೆಲ್ಲೋದ? ವಿಜಿ, ವಿಜಿ, ಎಲ್ಲಿದ್ಯಾ ವಿಜಿ? ಟಾನ್ ಟಾಡಾನ್. ಟಾನ್ ಟಾಡಾನ್. ಏನ್ ಆಗ್ ನೋಡ್ತಿದ್ಯಾ? ಗುಡ್ ಮಾರ್ನಿಂಗ್ ನನ್ನ ಮುದ್ದಿನ ಹೆಂಡತಿ. ನೋಡಿಲಿ, ನಿನ್ಗೋಸ್ಕರ ಏನ್ ತಂದಿದ್ದೀನಿ. ಜೇನು ಹಾಲೊಂದು ಕಡಿಮೆ ಇದೆ. ಇಲ್ಲೇ ಎಲ್ಲಾದ್ರೂ ಕಾಡೆಮ್ಮೆ ಸಿಕ್ಕಿದ್ರೆ ಹಾಲು ತಂದ್ಬಿಡ್ತೀನಿ. ಕಾಡಲ್ಲೇ ನಮ್ಮಿಬ್ರು ಫಸ್ಟ್ ನೈಟು ಆಗುತ್ತೆ. ಏನು ಹೆಂಡತಿ ಗಿಂಟಿ ಅಂತ ವರ್ಷೆ ಬದಲಾಯಿಸ್ತಿದ್ಯಾ? ವರ್ಷೆ ನೆನ್ನೆ ರಾತ್ರಿನೇ ಬದಲಾಯ್ತಲ್ಲ ಚಿನ್ನ. ವಿಜಿ, ನೋಡು, ಇವೆಲ್ಲ ಚೆನ್ನಾಗಿರಲ್ಲ ವಿಜಿ. ಏನೋ ಪಾಪ ನನ್ನ ಜೊತೆ ಕಾಡಲ್ಲಿ ಇದೆಯಾ ಅಂತ ಸುಮ್ಮನಿದ್ರೆ ಇದೆಲ್ಲ ಅತಿ ಆಯ್ತು ವಿಜಿ. ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಚಿನ್ನ ರನ್ನ ಮುದ್ದು ಅಂತ ಬರ್ಬೇಡ ವಿಜಿ. ರಾತ್ರಿ ಅಷ್ಟು ಮುದ್ದಾಗಿ ಮಾತಾಡಿ ಈಗ ಯಾಕೆ ರೇಗಾಡ್ತೀಯ ಬಂಗಾರಿ? ಓ, ನಿನ್ಗೇನು ನೆನಪಿಲ್ಲ ಅಲ್ವಾ? ರಾತ್ರಿ ನೀನು ಮತ್ಬರೋ ಹಣ್ಣು ತಿಂದಿಯಲ್ಲ,
ನಿನ್ ಮನ್ಸಲ್ಲಿರೋದ್ನೆಲ್ಲ ಮತ್ತೆ ನನ್ನ ಹತ್ರ ಹೇಳ್ಕೊಂಬಿಟ್ಟೆ. ಅದನ್ನ ಕೇಳಿದ್ಮೇಲೂ ಗಂಡ್ಸಾಗಿ ನಾನು ಸುಮ್ಮನೆ ಇದ್ರೆ ಎಷ್ಟು ಚಂದ ಹೇಳು. ನೀನು ನನ್ನ ಹುಚ್ಚಿ ಥರ ಪ್ರೀತಿಸ್ತಿದ್ಯಾ. ನೀ ನನ್ನ ಪ್ರೀತಿಸ್ತಿದ್ರು ದ್ವೇಷ ಮಾಡೋ ಥರ ಮುಖವಾಡ ಹಾಕೊಂಡಿದ್ಯಾ. ಅವನ್ ಪ್ರೀತಿ ನೋಡಿನು ನೋಡದೆ ಇರುವ ಹಾಗೆ ಇರುವ ಪರಿಸ್ಥಿತಿ ನಂದು. ಪಾಪ ವಿಜಿ ನನಗೋಸ್ಕರ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ. ಅವನ್ ಪ್ರಾಣನ ಪಣಕ್ಕಿಟ್ಟು ನನಗೋಸ್ಕರ ಈ ಕಾಡೊಳಗೆ ಬಂದಿದ್ದಾನೆ. ನಾನು ಆಡೋ ಮಾತು ಕೊಡೋ ಕಾಟ ಎಲ್ಲ ಖುಷಿ ಕೊಡ್ತಿದ್ರು. ಕೋಪ ಬಂದವ್ರ ಥರ ಡ್ರಾಮಾ ಮಾಡ್ತಿದ್ಯಾ ಅಲ್ವಾ? ಇದೆಲ್ಲ ನೀನೇ ಒಪ್ಕೊಂಡೆ ಗೀತಾ. ನಾನ್ ಏನೇನೋ ಮಾತಾಡಿರ್ಬೋದು ವಿಜಿ, ಆದ್ರೆ ಅದ್ಯಾವ್ದು ನಂಗೆ ನೆನ್ಪಿಲ್ಲ. ಅಂದ್ಮೇಲೆ ಅದು ನನ್ ಮಾತು ಅಲ್ವೇ ಅಲ್ಲ ವಿಜಿ. ಅಲ್ಲ ಗೀತಾ, ಅದನ್ನೇ ಅಲ್ಲ ಅಂತ ನಾನು ಹೇಳ್ತಿರೋದು ವಿಜಿ. ಮೊದ್ಲು ಕಾಡಿಂದ ಹೊರಗಡೆ ಹೋಗೋ ದಾರಿ ಹುಡ್ಕು, ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬೇಡ. ಗೀತಾ ಗೀತಾ ಅಯ್ ಜೀವನ ಪೂರ್ತಿ ಇದೇ ಆಗೋಯ್ತು. ಬರೀ ಹುಡುಗಿರ್ನ ಕನ್ವಿನ್ಸ್ ಮಾಡ್ಕೊಂಡಿರೋದೇ ಆಗೋಯ್ತಲ್ಲಪ್ಪ. ಕೆರೆ ನೀರ್ನ ಕೆರೆಗೆ ಚೆಲ್ಲಿ. ಗೀತಾ ಗೀತಾ ನಿಂತ್ಕೋ. ಗೀತಾ, ನೆನ್ನೆ ರಾತ್ರಿ ನೀನು ಆಡಿದ ಮಾತು, ನನ್ನ ಹತ್ರ ಬೇಡಿದ ಅಪ್ಪಿಗೆ ಇದು ಯಾವುದಕ್ಕೂ ಅರ್ಥನೇ ಇಲ್ವಾ? ದಾರಿ ಹುಡ್ಕೋ ವಿಜಿ, ಸುಮ್ನೆ ನನ್ ತಲೆ ತಿನ್ಬೇಡ ಪ್ಲೀಸ್. ಸರಿಯಾಗಿ ಕೇಳಿಸ್ಕೋ ಗೀತಾ, ಈ ಕಾಡಿಂದ ಆಚೆ ಹೋಗೋಷ್ಟರಲ್ಲಿ ನೀನಾಗಿ ನೀನು ಬಂದು ನಾನು ಒಪ್ಕೋತೀಯ ಹಾಗಂತ ನನ್ನ ಮನಸ್ಸು ಹೇಳ್ತಿದೆ. ಗೀತಾ, ನೀನು ಎಷ್ಟೊತ್ತಿಗೆ ಬಂದು ನಾನು ಒಪ್ಕೊಂಡ್ರು ನಾನು ರೆಡಿ. ನನಗೇನ್ ತಲೆ ಕೆಟ್ಟಿಲ್ಲ ಮಿಸ್ಟರ್ ವಿಜಯ್. ಸರಿ ಬಾ, ಜೊತೆಗೆ ದಾರಿ ಹುಡ್ಕೋಣ. ನಿನ್ ಜೊತೆ ನಾನು ಯಾಕೆ ಬರ್ಬೇಕು? ನಿನ್ ಪಾಡಿಗೆ ನೀನ್ ಹೋಗು, ನನ್ ಪಾಡಿಗೆ ನಾನ್ ಬರ್ತೀನಿ. ದೇವ್ರೆ, ನಮ್ಗೆ ಈ ಕಾಡಿನ ದಾರಿ ಮುಕ್ತಿ ಕೊಡ್ಸಿ ನಾಡಿನ ದಾರಿ ತೋರ್ಸಪ್ಪ ಪ್ಲೀಸ್. ನೋಡಿದೆ ಗೀತಾ, ಆ ದೇವ್ರನ್ನ ಬೇಡ್ಕೋಬೇಕಾದ್ರು ನಮ್ಗೆ ಅಂತೆ. ಹಂಗಂದ್ರೆ ನಾನು ನಿನ್ನ ಜೊತೆ ಇದ್ದೀನಿ ಅಂತ ಅರ್ಥ ತಾನೆ?